ಸಾತಿಯ ಮಳೆ ಸಮುದ್ರ ತೊಳೆ ಆಳಾದ ಎಣ್ಣಿನ ಗೋಡೆ ಸಾತಿಯ ಮಳೆ ಸಮುದ್ರ ತೊಳೆ ಆಳಾದ ಎಣ್ಣಿನ ಗೋಡೆ ಹಣೆಯಲ್ಲಿ ಬರದ ಬ್ರಹ್ಮ ಹಣೆಯಲ್ಲಿ ಬರೆದ ಬ್ರಹ್ಮ ನನ್ನಗಿಂತ ಬರೆಯ ಬರೆದು ಬ್ರಹ್ಮದೇವ ಸಾತಿಯ ಮಳೆ ಆಳಾದ ಎಣ್ಣಿನ ಗೋಳೆ ಕಾಡುಗ ಸ್ವಾದುಗನ ಮಾರಪ್ಪ ಕಾಡುಗ ಸ್ವಾನುಗಾನ ಕೈಯನ್ನೇ ನಾನು ಹಿಡಿದು ಕಾಡಲ್ಲಿ ಪ್ರಾಣ ಬಿಡುವೆ ನನ್ನ ಅಪ್ಪನ ಮಹಾದೇವ ಸಾತಿಯ ಮಳೆ ತಮ್ಮನ ಕಣ್ಣೀರ ಗೋಡೆ ನನಗೆ ತಂದೆ ತಾಯಿಗಳ ಆಸೆ ಇಲ್ಲ ತಂದೆ ತಾಯಿಗಳ ಆಸೆ ಇಲ್ಲ ನನಗೆ ಬಂದು ಬಳಗದ ಆಸೆ ಇಲ್ಲ ಸಾತಿಯ ಮಳೆ ಸಮುದ್ರ ತೊಳೆ ಆಳಾದ ಎಣ್ಣಿನ ಗೋಳೆ ಎನ್ನಾಗಿ ನಾನು ಓಡಾಕಿಂತ ಬ್ರಹ್ಮದೇವ ಎನ್ನಾಗಿ ನಾನು ಓಡಾಕಿಂತ ಪಾಪಿಯ ಎನ್ನೋ ಜನ್ಮ ಮಣ್ಣಿನ ಮೇಲೆ ಗುರುವೇ ಮರವಾಗಿ ಕೂಡ ಬರಬ ಹೌದಪ್ಪ ಮಾದೇಶ್ವರ ಹೆಣ್ಣಾಗಿ ನಾನು ಉಡೋದಕ್ಕಿಂತ ಪಾಪಿಗೇಡಿ ಹೆಣ್ಣು ಜನ್ಮ ಮಣ್ಣಿನ ಮೇಲೆ ಮರವಾಗಿ ಹುಟ್ಟಿದ್ರೆ ಹೋಗ ಅಪರ ಜನಗಳಿಗೆ ನೆರಳಾಗ್ತದಲ್ಲ ತಂದೆ ಕಾಡುಗ ಸೋಲಗಾನ ಕೈ ಹಿಡಿದು ಕಾಡಲ್ಲಿ ನಾನು ಪ್ರಾಣ ಬಿಡ್ತಿದ್ದಿಲ್ಲ ತಂದೆ ಈ ಪಾಪಿಗೇಡಿ ಹೆಣ್ಣುಮಗಳು ಹೊತ್ತಂತ ಕಣ್ಣೀರು ನಿಮ್ಮ ಪಾದಕರವಾಯ್ತು ಇಲ್ವಾ ಮಾದೇಶ್ವರ ಹಣೆಯಲ್ಲಿ ಬರೆದಂತ ಪಾಪಿಗೇಡಿ ಪಾಪಿ ಬ್ರಹ್ಮದೇವ ನನಗೆ ಎಂತ ಬರೆಯನ್ನು ನೀ ಬರದೆ ಅಂತ ಸಂಕಮ್ಮ ಹೌದಪ್ಪ ಮಾಧವನ ಜ್ಞಾನವನ್ನ ಮಾಡಿದ್ರಂತೆ ಯಾವಾಗ ಮಾಧವನ ಜ್ಞಾನ ಮಾಡಿದಾಗ ಕಣ್ಣೀರು ವಾಸುದೇವ ಸಂಕಮ್ಮನ ಕಣ್ಣೀರುಗಳನ್ನ ಹೌದು ಆಕಾಶಕ್ಕೂ ರೂವ್ ಮಾಡಲಿಲ್ಲ, ತಾಯಿಗೂ ರೂವ್ ಮಾಡಲಿಲ್ಲ. 77 ಮಲ ಕಡ ಕೈಲಾಸದಲ್ಲಿ ಉರ್ಗಿದ್ರಲ್ಲ ನನ್ನ ಅಪ್ಪ ಮಾದೇಶ್ವರ. ಆ ಮಹದೇಶ್ವರನ ಪಾದಕ್ಕೆ ಸಂಕಮ್ಮನ ಕಣ್ಣೀರು ಗೋಳ ತಕೊಂಡೋಗಿ
ಆ ವಾಸುದೇವ ಮಾದಪ್ಪನ ಪಾದಕ್ಕೆ ಪ್ರಿಯ ಮಾಡಿಬಿಟ್ರಂತೆ. ಸಂಕಮ್ಮನ ಕಣ್ಣೀರು ಮಹಾದೇವನ ಮುತ್ತಿನ ಜೋಳಗೆ ಒಳಗೆ ಮುತ್ತಿನ ಮಣಿ ಆಗ್ಬಿಡ್ತು. ಮಹಾದೇವನ ನಾಗ ಬೆತ್ತಕ್ಕೆ ಬಿದ್ದಂತ ಕಣ್ಣೀರು ನಾಗರತ್ನಿಂದ ಹರಳಾಗ್ಬಿಡ್ತು. ಮಹಾದೇವನ ಪುಟ್ಟ ಪಾದಕ್ಕೆ ಬಿದ್ದಂತ ಕಣ್ಣೀರು ಗರಿಗರಿನ ತಿರುಗಿ ಪಾಶ್ಚಾತ್ಯ ಪುಸ್ಮಿ ಆದಾಗ ಮಹದೇಶ್ವರ ನೋಡಿದ್ರಂತೆ. ಸ್ಥಳ ಒಳ್ಳೇದು, ಕಾಡು ಒಳ್ಳೇದು ಅಂತ ನಾನು ಈ ಮರ್ತೋಕದ ಕಾಡಲ್ಲಿ ಬಂದು ನಾನು ನಿಲ್ಲಿಸ್ತದಕ್ಕೆ ಪಕ್ಷಿಗೋಳ ಕಣ್ಣೀರು ಇಲ್ಲ ಪಕ್ಷಿಗೋಳ ಕಣ್ಣೀರು ಇಲ್ಲ 80 ಕೋಟಿ ದೇವರಾಶಿಗಳ ಕಣ್ಣೀರು ಇಲ್ಲ ಗಂಡು ಜಾತಿ ಅತ್ತಂತ ಕಣ್ಣೀರು ಇಲ್ಲ ಹೆಣ್ಣು ಜಾತಿ ಅತ್ತಂತ ಕಣ್ಣೀರು ಎಂಬುದಾಗಿ ಮಹದೇಶ್ವರ ಯಾವ ರೀತಿ ಪರಿಶೋಧನೆ ಮಾಡ್ತಿದ್ದಾರೆ 70 ಮಲ ಕಡ ಕೈಲಾಸದಲ್ಲಿ ಕೂತ್ಕೊಳ್ಳುವ ಆ ಮಾದಪ್ಪ ಅಂದ್ರೆ ಯಾವ ರೀತಿ ಪರಿಶೋಧನೆ ಮಾಡ್ತಿದ್ದಾರೆ ಅಂದ್ರೆ ತಟ್ಟಣಿ ಕಣ್ಣನ್ನು ತೆರೆದಾರು ಮಾದೇವ ಸ್ವಾಮಿ ರಾಜ್ಯ ನೋಡವರೇ ಆ ಸ್ವಾಮಿ ಮಾದೇವ ಮಳೆ ಬಂದ ಎಲ್ಲಿ ತಡಗಿರೋ ಮಾದೇವ ಎಳೆಯ ಒಂಬಾಳೆ ಸುಳಿಯಲ್ಲಿ ಸ್ವಾಮಿ ಎಳೆಯ ಒಂಬಾಳೆ ಸುಳಿಯಲ್ಲಿ ಆನು ಮಲೆ ಅಧಿಕಾರ ಸುಂದು ಮಲೆ ಗುರುಕಾರ ನನ್ನ ಮೂಡಾದ ಮಲೆಯ ಮೈಕಾರ 72 ಮಲೆಯ ಮೈಕಾರ ಭಾಗವನ ಮಾದೇವ ಮಾದಪ್ಪ ಬರುವಾಗ ಮಾಳೆಲ್ಲ ತಮ್ಮಂದು ಮಾಳಾದ ಕರುಕೆ ಚಿಗರೊಡೆದು ಭಾಗವನ ಮಾದೇವ ಮಾಳಾದ ಕರುಕೆ ಚಿಗರೊಡೆದು ಸ್ವಾಮಿ ಮಾದೇವ ಮಾಳಾದ ಕರುಕೆ ಚಿಗರೊಡೆದು ಮಾದೇವ ಮೂಡಲ್ಲಿ ಮಳೆಯೇ ಸುರಿದಾವು ಭಾಗವನ ಮಾದೇವ ಮೂಡಲ್ಲಿ ಮಳೆಯು ಸುರಿದಾವು ಆನು ಮಲೆ ಅಧಿಕಾರ ಸುಂಜು ಮಲೆ ಗುರುಕಾರ ಮೂಡಾಲ ಮಲೆಯ ಮೈಕಾರ ನನ್ನ ಮೂಡಾಲ ಮಲೆಯ ಮೈಕಾರ ಯಾವಾಗ ಮಹದೇಶ್ವರ ತಟ್ಟಣಿ ಕಣ್ಣನ್ನು ತರಲು ದಿಷ್ಟೈಸಿ ರಾಜ್ಯಗಳು ನೋಡಿದ್ರಂತೆ. ಈ ಕಡೆ ಕೊಕ್ಕೆರೆ ಕೊಮ್ಮಡಿಕ್ಕಿ ಬೈಲಲ್ಲಿ ಸಂಕಮ್ಮ ಮಹಾದೇವ ಮಹಾದೇವ ಅಂತೇಳಿ ಮಹಾದೇವನ ಜ್ಞಾನವನ್ನು ಮಾಡ್ತಿರುವಾಗ ಸಂಕಮ್ಮನ ಕಣ್ಣೀರುಗಳು ನಮ್ಮಪ್ಪ ಮಾದಪ್ಪನಿಗೆ ಅರಿವಾಗ್ಬಿಡ್ತು. ಹೋಗಿ ನಾನು ಹೆಣ್ಣು ಮಗಳ ಕಷ್ಟ ಪರಿಶೋಧನಾ ಮಾಡ್ತೀನಿ ಅಂದ್ರೆ ಮಾರ್ಲೆಮ್ಮಿ ಜಿಡಿಮಳೆ ಊದು ಭೂಮಿಯಲ್ಲಿ ಇರ್ತಕ್ಕಂಥ ಕಲ್ಲೆಲ್ಲ ನಕ್ಕಲ ಮುಳ್ಳು ಯಾವ ರೀತಿ ಅಂಡಾಡ್ತದೋ ಅದೇ ರೀತಿ ಕಲ್ಲು ಮುಳ್ಳೆಲ್ಲ ಅಂಡಾಡ್ತಾ ಇದೆ. ಮಾರ್ಲೆಮ್ಮಿ ಜಡಿಮಳೆ ಊದು ನನ್ನ ಪುಟ್ಪಾದ ಮಡಗ್ಬಿಟ್ರೆ ನನ್ನ ಪುಟ್ಪಾದ ಹಾಕೊಂಡು ಹೋಗ್ತಾ ಇದೆಯಲ್ಲ ಅಂತೇಳಿ ನನ್ನಪ್ಪ ಮಹದೇಶ್ವರ ಬಡವಿ ಹೆಣ್ಣುಮಗಳ ಕಷ್ಟ ಪರಿಶೋಧನೆ ಮಾಡೋದಕ್ಕೆ ಹೋಗ್ಬೇಕು. ಅವಳಿಗೆ ಬೆಟ್ಟದ ಗಾತ್ರದ ಕಷ್ಟ ಬಂದಿದ್ರು ಬಯಲು ಮಾಡಬೇಕಾದ್ರೆ ಅಂತೇಳಿ ಆ ಮಹದೇಶ್ವರ ಸಂಕಮ್ಮನ ಕಷ್ಟ ಪರಿಶೋಧನೆ ಮಾಡಬೇಕು ಎಂದಿರುತ್ತಾ
ಸ್ವಾಮಿ ಜೇಡರ ಕಣ್ಣೈನ ಕರೆದವರೇ ಕರಗೋ ಪುಸಿ ಹೇಳವರೇ ಬೇಡ್ರ ಕಣಪ್ಪನ ಕುಕ್ಕೊಂಡ್ರತ್ತೇನಪ್ಪ ಮಾದೇಶ್ವರ. ಲೋ ಬೇಡ್ರ ಕಣಯ್ಯ ಹೌದು ಬಾರೋ ಕಂದ ಅಂತ ಮಾದಪ್ಪ ಕೂಕೊಂಡಾಗ ಬೇಡ್ರ ಕಣಪ್ಪ ಓಡೋಡಿ ಬಂದಿದ್ದಾನೆ. ಹೌದೌದು ಗುರುಗಳಪ್ಪ ಅದಕ್ಕೆ ಬಗ್ಗೆ ಸಣ್ಣ ಮಾಡೋದು. ಶಿವ ಶಿವ ಮಾದೇವ ನನ್ನನ್ನು ಬರಮಾಡಿದ್ರಲ್ಲಿ ಅದಕ್ಕೋಸ್ಕರ ಬರಮಾಡಿದ್ರಿ ಮಾದೇಶ್ವರ ಅಂದಾಗ, ಲೋ ಬೇಡ್ರ ಕಣಯ್ಯ ನಿನ್ನನ್ನು ಯಾತಕ್ಕೋಸ್ಕರವಾಗಿ ಬರಮಾಡಿದಿ ಅಂದ್ರೆ, ನಿನ್ನದೊಂದ ಕಣಕ್ಕಿತ್ತು ನನ್ನ ಲಿಂಗಕ್ಕೆ ಧರಿಸೋದಕ್ಕೋಸ್ಕರವಾಗಿ. ಜಗತ್ತಕ್ಕೆ ನೀನೇ ಶರಣ, ನಿನ್ನ ಬಿಟ್ಟರೆ ನಾ ಇನ್ನಿಲ್ಲ ಅಂತ ಹೇಳ್ತಿದ್ನಲ್ಲೋ. ನೀನಲ್ಲ ಕಣಯ್ಯ ಶರಣ. ಸ್ವಾಮಿ ಯಾರೋ ಹೆಣ್ಮಗಳು ಅತ್ತಂತ ಕಣ್ಣೀರು ನನ್ನ 77 ಮಲ ಕಡ ಕೈಲಾಸಕ್ಕೆ ಪ್ರಿಯವಾಗ್ಬಿಡ್ತು. ಆ ಹೆಣ್ಮಗಳು ಅತ್ತಂತ ಕಣ್ಣೀರು ನನ್ನ ಮುತ್ತಿನ ಜೋಳಗೊಳಗೆ ಬಿದ್ದಂತ ಕಣ್ಣೀರು ಮುತ್ತಿನ ಮಣಿ ಆಗ್ಬಿಡ್ತು. ಹೌದಪ್ಪ ನನ್ನ ನಾಗಬೆತ್ತಕ್ಕೆ ಬಿದ್ದಂತ ಕಣ್ಣೀರು ನಾಗರತ್ನಿಂದ ಅರಳಾಗ್ಬಿಡ್ತು. ನನ್ನ ಪುಟ್ಟ ಪಾದಕ್ಕೆ ಬಿದ್ದಂತ ಕಣ್ಣೀರು ಹೌದು ಗರಿಗರಿನ ತಿರುಗಿ ಪಾದ್ಯಾತಿ ಕುಸುಮೆ ಆಗ್ಬಿಡ್ತು. ಹೌದಪ್ಪ ನಡ್ಕೊಂಡು ಹೋಗಿ ಹೆಣ್ಣುಮಗಳ ಕಷ್ಟ ಪರಿಶೋಧನೆ ಮಾಡ್ತೀನಿ ಅಂದ್ರೆ ಇವತ್ತಿನ ಕಳಿತಲ್ಲ ಮಾರ್ಲಮ್ಮಿ ಜಡಿ ಮಳೆ ಆ ರೀತಿ ಆ ಮಾದೇಶ್ವರನ ಬೆಡ್ತಲೂ ಸಹ ಇವತ್ತು ಮಾರ್ಲಮ್ಮಿ ಜಡಿ ಮಳೆ ಹೋಯ್ತು. ಮಾರ್ಲಮ್ಮಿ ಜಡಿ ಮಳೆ ಹೋದು ಭೂಮಿಯಲ್ಲಿ ಇರ್ತಕ್ಕಂಥ ಕಲ್ಲೆಲ್ಲ ನಗ್ಲ ಮುಳ್ಳು ಯಾವ ರೀತಿ ಅಂಡಾಡ್ತದೋ ಆ ರೀತಿ ಕಲ್ಲು ಮುಳ್ಳುಗಳೆಲ್ಲ ಅಂಡಾಡ್ತದೆ. ನನ್ನ ಪುಟ್ಟಪಾದ ಎತ್ತಿ ಮಡಿಬಿಟ್ರೆ ನನ್ನ ಪುಟ್ಟಪಾದ ಕಂಡು ಹೋಗ್ತದೆ ಬಿಡ್ರಿ ಕಣಯ್ಯ. ನಾನು ನಡ್ಕೊಂಡು ಹೋಗಿ ಹೆಣ್ಣುಮಗಳ ಕಷ್ಟ ಪರಿಶೋಧನಾ ಮಾಡೋದಕ್ಕಾಗೋದಿಲ್ಲ. ನಾನು ಹೆಣ್ಣುಮಗಳು ಇರುವಂತ ತಾಣಕ್ಕೆ ಹುಲಿ ಮೇಲೆ ಕೂತ್ಕೊಂಡು ಹೋಗ್ತೀನಿ, ಹೆಣ್ಣುಮಗಳ ಕಷ್ಟ ಪರಿಶೋಧನೆ ಮಾಡ್ತೀನಿ. ಅದಕ್ಕೆ ಬೇಡ್ರಿ ಕಣಯ್ಯ, ನೀನು ಚಿಕ್ಕರ ಒಂದ ಹುಲಿಯ ಮರಿಯ ಒಡ್ಕೊಂಡು ಬಾ